ಒಮ್ಮೆ ಒಂದು ದೊಡ್ಡ ಅಡವಿಯಲ್ಲಿ ಒಂದು ಸಣ್ಣ ಮೀನಿತ್ತು. ಆದರೆ ಅದು ನೀರಿನಲ್ಲಿ ವಾಸಿಸುತ್ತಿರಲಿಲ್ಲ. ಅದು ಒಂದು ಗೂಡಿನಲ್ಲಿ ಮರದ ಕೊಂಬೆಯ ಮೇಲೆ ವಾಸಿಸುತ್ತಿತ್ತು. ಹೌದು, ಅದು ಒಂದು ಹಕ್ಕಿ ಮೀನು. ಅದಕ್ಕೆ ರೆಕ್ಕೆಗಳೂ ಇದ್ದವು. ಆದರೆ ಗರ್ವದ ಹದ್ದುಗಳು, ಬಣ್ಣ ಬಣ್ಣದ ನವಿಲುಗಳು, ಸಿಕ್ಕಾಪಟ್ಟಿ ಗಟ್ಟಿಯಾಗಿ ಕೂಗುವ ಕಾಗೆಗಳ ಮಧ್ಯೆ ಅದು ತನ್ನಷ್ಟಕ್ಕೆ ತಾನೇ ಇರುತ್ತಿತ್ತು. ಅದಕ್ಕೊಂದು ರಹಸ್ಯವಿತ್ತು. ಅದು ಅದ್ಭುತವಾಗಿ ಹಾಡುತ್ತಿತ್ತು. ಅದರ ಸ್ವರ ಚಂದ್ರನ ಬೆಳಕಿನಂತೆ ಮೃದುವಾಗಿ, ನದಿಯ ಹರಿವಿನಂತೆ ಸುಂದರವಾಗಿ ಹರಿಯುತ್ತಿತ್ತು. ಆದರೆ ಮೀನು ಎಂದೂ ಜೋರಾಗಿ ಹಾಡಲಿಲ್ಲ, ಏಕೆಂದರೆ ಅದಕ್ಕೆ ಭಯವಾಗುತ್ತಿತ್ತು. ನಾನು ಹಾಡಿದರೆ ಎಲ್ಲರೂ ನಗುತ್ತಾರೆ. ನಾನು ಮೀನು, ಹಕ್ಕಿಗಳ ನಡುವೆ ಇದ್ದರೂ ನನ್ನ ಧ್ವನಿ ಬೇರೆ, ಬೇಡ, ಸುಮ್ಮನಿರೋಣ ಅಂದುಕೊಳ್ಳುತ್ತಿತ್ತು. ಹಗಲೆಲ್ಲ ಗಾಳಿಯಲ್ಲಿ ರೆಕ್ಕೆ ಬೀಸಿ ಹಾರಾಡುತ್ತಿತ್ತು. ರಾತ್ರಿಯಾದಾಗ ಮಾತ್ರ ತನ್ನ ಗೂಡಿನಲ್ಲಿ ತುಸುತುಸು ಗುನುಗುತ್ತಿತ್ತು. ಆ ಗುನುಗು ಗಾಳಿಯಲ್ಲಿ ಕರಗಿ ಹೋಗುತ್ತಿತ್ತು. ಯಾರಿಗೂ ಕೇಳಿಸುತ್ತಿರಲಿಲ್ಲ. ಒಂದು ದಿನ ಅಡವಿಯೆಲ್ಲ ಶಾಂತವಾಗಿತ್ತು. ಎಲ್ಲಾ ಹಕ್ಕಿಗಳು ದಣಿದಿದ್ದವು. ಯಾವ ಧ್ವನಿಯೂ ಇಲ್ಲ. ಕೂಗು, ಕಿವಿಕಿವಿ, ಚಿಲಿಪಿಲಿ ಯಾವುದೂ ಇಲ್ಲ. ಆ ದಿನ ರಾತ್ರಿ ಮೀನು ತನ್ನ ಗೂಡಿನಲ್ಲಿ ಮಲಗಿತ್ತು. ಆದರೆ ನಿದ್ರೆ ಬರಲಿಲ್ಲ. ಅದರ ಎದೆಯೊಳಗೆ ಏನೋ ಕಿಚಾಯಿಸುತ್ತಿತ್ತು. ಇನ್ನೊಮ್ಮೆ ಮಾತ್ರ, ಯಾರು ಕೇಳದಿದ್ದರೂ ಪರವಾಗಿಲ್ಲ, ಹಾಡೋಣ ಅಂದುಕೊಂಡಿತು. ಮತ್ತೆ ಅದು ಕಣ್ಣು ಮುಚ್ಚಿತು. ಆಮೇಲೆ ನಿಧಾನವಾಗಿ ತುಸು ಧೈರ್ಯ ತಂದು ಹಾಡಲಾರಂಭಿಸಿತು. ಅದರ ಸ್ವರ ಅಡವಿಯಾದ್ಯಂತ ಹರಡಿತು. ಚಂದ್ರನ ಕಿರಣಗಳು ನಿಂತು ಆಲಿಸಿದವು. ಗಾಳಿ ಸುಮ್ಮನಾದಿತು. ಎಲ್ಲಾ ಮರಗಳು